ನೀನ್ ಹಲ್ಕಾ ಕೆಲಸ ಮಾಡಿದೆ ಅಂತ ನಾನು ಮಾಡೋದಕ್ಕೆ ಹೋದ್ರೆ ನಿನಗೂ ನನಗೂ ವ್ಯತ್ಯಾಸ ಏನಿದೆ ಸಾವ್ಕಾರ? ಚೆನ್ನಾಗಿದ್ದೀರಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ. ಅಮ್ಮ ಚೆನ್ನಾಗಿದ್ದೀರಾ? ನೀವು ರಾಜ್ಕುಮಾರ್ ಅವ್ರನ್ನ ನೋಡಿದ್ದೀರಾ? ನೋಡಿದ್ರಾ? ಎಲ್ಲಿ ನೋಡಿದ್ರಿ? ಅಲ್ಲಿ ಬತ್ತಿರು ಇಟ್ಟು ಹೋಯ್ತಿದ್ರು ನೋಡ್ತಿದ್ದು. ಏನಮ್ಮ ಇಲ್ಲಿ ಬತ್ತಿರು ಹೋಯ್ತಿದ್ರು ನೋಡ್ತಿದ್ದು. ಹೌದಾ? ಅವ್ರು ಸ್ಕೂಲ್ ಓದಿದ್ದಿಲ್ಲ ಅಂತಲ್ಲ ಶಾಲೆ, ಅವ್ರು ಓದಿದ್ರು. ಆಗ ಆಗ ಅಳಮನ್ಗಳು ಓದ್ರು ಅವರು. ಅಲ್ಲಿ ಓದಿದ್ರ? ಅಲ್ಲಿ ಓದ್ರು. ಊರೊಳಗ ಓದ್ರು. ಏನ್ ನಿಮ್ಮ ಹೆಸರು? ಶಿವಮ್ಮ ಅಂತ. ನಮ್ಮ ತಾಯಿ ಹೆಸರು ಶಿವಮ್ಮನೆ. ರಾಜ್ಕುಮಾರ್ ಇಲ್ಲೇ ಅವ್ರ ಸಂಸಾರ ಇತ್ತು. ಇಲ್ಲೈತಾ? ಹಿರಿಪುರದಲ್ಲಿ. ಆಗ ಫುಲ್ ಕಷ್ಟ ಆಗಿ ಇಲ್ಲೇ ಗೌರ್ಗಳ ಕೆರಲಿ ಇಸ್ಕೊಂಡು ಉಂಡ್ಕೊಂಡು ಓದಿಸ್ತಿದ್ರು. ಹೌದ್ರಾ? ಅಲ್ಲ ನಿಮ್ಗೆ ವಯಸ್ಸು ಎಷ್ಟೀಗ ಅಂದ್ರೆ? 20 ವರ್ಷ 70 ಆಗಿರ್ಬೋದು ಸರ್. ಹೌದು. ಆಗದ. ಓಕೆ. ನಿಮ್ಮ ಯಜಮಾನ್ರಿಗೆ ಎಷ್ಟು? ಅವ್ರಿಗೊಂದು 34. ಅವ್ರಿಗೆ ಜಾಸ್ತಿ ಆಗಲ್ಲ. ಜಾಸ್ತಿ ಆಗಿದೆಯಾ? ಏನು ಅವ್ರ ಹೆಸರು? ದುನ್ಮ ಶೆಟ್ರು ಅಂತ. ಏನ ದುನ್ಮ ಶೆಟ್ರು? ಹಾ ನೋಡಿ, ನಾಚಿಕೆ ನೋಡಿ. ಬನ್ನಿ ಮಾತಾಡ ಸರ್ ಅವ್ರನ್ನ, ಶೆಟ್ರನ್ನ. ನಮಸ್ತೆ, ಹೇಗಿದ್ದೀರಿ? ನಮಸ್ಕಾರ ಸರ್. ಚೆನ್ನಾಗಿದ್ದೀರಾ? ಬಂದು ನಾವು ನೋಡ್ಬಿಟ್ಟು ಅಲ್ಲಿ ನೋಡಿ, ಅಲ್ಲಿ ಆಲ್ಮರದಲ್ಲಿ ಹೇಳಿ, ಆಲ್ಮರದ ಜಮೀನು. ಆ ಜಮೀನು ಅಲ್ಲಿ ಬಂದು ರಾಜ್ಕುಮಾರರು ಮಾಡ್ತಿದ್ರು. ಹೋಗಿ ನಾನು ನಮಸ್ಕಾರ ಮಾಡ್ದೆ ಅಂತ ತಂದ್ರೆ ಒಂದು 200-300 ದುಡ್ಡು ಕೊಟ್ಬಿಟ್ಟು ಹೋಯ್ತಿದ್ರು. ಅಲ್ಲಿ ಮೊದಲು ಫಸ್ಟು ಅಲ್ಲಿ ಹಣ ಇದು ಹೇಳಿ ಅಲ್ಲಿ ಓದ್ತಿದ್ರು, ಓದಿಸ್ತಿದ್ರು. ಈಗ ಅದು ಬುಟ್ಟಾಕ್ಬಿಟ್ರು ಹೇಳಿ, ಎಲ್ಲ ಮನೆ ಕಟ್ಬಿಟ್ಟು ಸಾರೇ ದಿವಸ ಆಗೋಯ್ತು ಹೇಳಿ. ಸಾರೇ ದಿವಸ. ಈಗ ಸ್ಕೂಲ್ ಇದೆಯಾ? ಸ್ಕೂಲು ಅಲ್ಲಿಲ್ಲ ಹೇಳಿ, ಇದೇ ನೋಡಿ ಇಲ್ಲಿ ಮನ ಇಲ್ಲೇ ಈಗ ಸ್ಕೂಲು. ನೀವು ಅವ್ರದ್ದು ಸ್ಕೂಲ್ ಹೋಗಿದ್ದೀರಾ? ನಾವು ಹೋಗಿದ್ದೇಳಿ, ನಾನು ಒಂದು 2 ವರ್ಷ ಓದಿ ಹೋಗಿ ಓದ್ತಿದ್ದೆ. ಪುಲಿಸ ಬಟ್ಟೆಗಳು ದರ ಮೇಸಾಗಿ ಬಂದ್ಬಿಟ್ಟು. ರಾಜ್ಕುಮಾರ್ ಜೊತೆ ಹೋಗ್ತೀರಾ? ಹಾಂ, ಅವ್ರ ಜೊತೆ ಹೋಗ್ತೀವಿ. ಓ, ನೀವು ರಾಜ್ಕುಮಾರ್ ಕ್ಲಾಸ್ಮೇಟು? ಹಾಂ. ಮತ್ತೆ ಹೇಳಿ ಸರ್, ರಾಜ್ಕುಮಾರ್ ಕ್ಲಾಸ್ಮೇಟ್ ಸರ್? ಎಲ್ಲ ಓದ್ತೀವಿ, ಇಲ್ಲಿರೋರು ಎಲ್ಲ ಓದ್ತಿದ್ರು. ನೀವು ಇದೇ ಊರಾ? ಬೇರೆ ಊರು? ಇದೇ ಊರು ಹೇಳಿ. ನಿಮ್ಮ ಯಜಮಾನರು ರಾಜ್ಕುಮಾರ್ ಅವ್ರ ಕ್ಲಾಸ್ಮೇಟು? ಗಾಜ್ನೂರು. ಹೆಂಗೆ ರಾಜ್ಕುಮಾರ್ ಅವ್ರು ಹೇಳಿ ಸ್ಕೂಲಲ್ಲಿ? ಅವ್ರ ಸ್ಕೂಲ್ ಹೇಳಿ ಏನೇನೋ ಬಂದು ಅವರು ಅವರ ತಂದೆಯವರಲ್ಲ, ತಂದೆಯವರು ಪುಟ್ಟಸ್ವಾಮಿನವರು. ಅವ್ರು ಬಂದು ಓದಿಸ್ತಿದ್ರ ರಾಜ್ಕುಮಾರರು ಬಂದು ನಾವು ದನ ಮೇಯಿಸ್ತಿದ್ರ ನಮ್ಮ ಜೊತೇಲಿ ಅವರು ಬರ್ತಿದ್ರು. ದನ ಮೇಯಿಸಕ್ಕೆ? ದನ ಮೇಯಿಸಕ್ಕೆ ಸುಮ್ಮನೆ ಒಬ್ಬರು ಇದೆಯೇ ಬರ್ತಿರೋವರ್ಗ. ಆಗ ಅವರು ಮೇಷ್ಟ್ರು ನೀವು ಆಬಡ ಅಂತ ಅಂದ್ಬಿಟ್ಟದೆ ಇದು ಮಾಡಿದ್ರು ಹೇಳಿ. ದನ ಎಮ್ಮ ಗಿಮ್ಮ ಇದು ಮಾಡ್ಕೊಂಡು ಎಮ್ಮ ಮೇಲೆ ಕೂತ್ಕೊಳ್ಳೋದು. ಎಮ್ಮ ಮೇಲೆ ಕೂತ್ಕೊಳ್ಳೋದು ಅವಾಗಲೇ? ಅವಾಗಲೇ ಖುಷಿ. ಹೌದಾ? ಓ ಸಾ. ಓ, ಅವಾಗೇ ಚಿಕ್ಕವರಿದ್ದಾಗಲೇ? ಅವಾಗಲೇ ಹೇಳಿ. ಹಾಂ. ನಿಮ್ಮ ಎಮ್ಮೆಗಳು? ನಮ್ಮ ಎಮ್ಮೆಲ್ಲ ಹೇಳಿ ಅವ ಬೇರೆ ಬೇರೆ ಊರಿನವ್ರದ್ದು. ಊರವ್ರದ್ದು ಎಲ್ಲ ಹೋಯ್ತಿದ್ವಲ್ಲ ಹೇಳಿ. ಅಲ್ಲಿ ಕೂತ್ಕೊಂಡಿದೆ ಹುಡುಗರು ಅಂದಿಗೆಲ್ಲ ತಿರುಗಾಡ್ಕೊಂಡಿದೆ ಬರೋದು. ಅವರು ನಮ್ಮ ಮೇಸ್ಟ್ರು ಸಿಂಗಲೂರು ಮೇಸ್ಟ್ರು ಅವರು ಬೈತಿದ್ರು, ನೀವು ಹೋಗಿ ಈ ಥರ ಮಾಡ್ಕೊಂಬತ್ತಿದ್ದೀರಲ್ಲ ಅಂತ ಅಂದ್ಬಿಟ್ಟು ಬೈತಿದ್ರು ಹೇಳಿ. ಅಷ್ಟೇ ನನಗೆ ಗೊತ್ತಿಲ್ಲ, ನಾನು ಗೊತ್ತಿಲ್ಲ. ಸ್ಕೂಲಲ್ಲಿ ಚೆನ್ನಾಗಿ ಓದ್ತಾ ಇದ್ರು ಅಂತೇನು ಗೊತ್ತಿಲ್ಲ. ಹಾಂ ಹಾಂ, ಅಷ್ಟೇ ನೋಡಪ್ಪ. ಅದೇ ಒಂದು 7 ವರ್ಷ ಓದೇಳಿ ಪೊಲೀಸ ನಾವು ಆರಿಲ್ಲ. ದನ ಮೇಸಕ್ಕೆ ಹೋಗ್ಬಿಟ್ರಿ? ದನ ಮೇಸಕ್ಕೆ ಹೋಗ್ಬಿಟ್ಟಿಲ್ಲ. ಅಯ್ಯೋ. ಹಾಂ, ಆಮ್ಯಾಕ ಮೇ ಬಂದು ರಾಜ್ಕುಮಾರರು ಅಲ್ಲಿ ಬಂದು ಕೂತ್ಕೊತಿದ್ರು. ಆಲ್ಬರ್ದಮೇಲೆ ಬಂದು ಕೂತ್ಕೊತಿದ್ರು. ಹೋಗಿ ನಾವು ನೋಡ್ತಿದ್ವಿ. ನೋಡ್ತಿದ್ರಿ? ನೋಡ್ತಿದ್ವಿ. ನಿಮ್ಗೆ ಹೆಸರು ಹೆಸರು ನೆನಪಿತ್ತು ರಾಜ್ಕುಮಾರ್ ಅವ್ರಿಗೆ? ಹಾಂ, ನೆನಪಿತ್ತು ಹೇಳಿ. ಏನಂತ ಮಾತಾಡೋ ಸರು? ಅದೇ ನನ್ನ ನನ್ನ ಹೆಸರು ಹಿಡಿದು ಮಾತಾಡಿಸ್ತಿದ್ರು. ಹೆಸರು ಹಿಡಿದೆ? ಹೆಸರು ಹಿಡಿದೆ ಮಾತಾಡ್ತಾರೆ. ಬಾರೋ ಇದಾಕ್ಲೋ ಆಗ ಈಗ ಅಂತ ಮಾತಾಡ್ತಾರೆ. ಎಷ್ಟು ನಿಮ್ಗೆ ವಯಸ್ಸೀಗ? ವಯಸ್ಸು ಏನೋ ನನಗೆ 85 ಗಂಟೆ ಆಗಿದೆ ಸರ್. 85 ಗಂಟೆ ಆಗಿದೆ. ಲೆಕ್ಕ ಇಟ್ಟಿಲ್ಲ? ಲೆಕ್ಕ ಇಲ್ಲ ಹೇಳಿ. ಲೆಕ್ಕ ಇಲ್ಲ ಯಾವನಿಗೂ ಈಗ. ಬೇಡ ಬಿಡಿ, ಲೆಕ್ಕ ಇರದೇ ಒಳ್ಳೇದು. ಬರನೇ? ಹಾಂ ಸರಿ. ಎಂದು ನಾ ಹೇಳಲಿ ಮಾನವನ ತೆಗೆ ಕೊನೆಯಲ್ಲಿ. ಯಜಮಾನ್ರಿ ನಮಸ್ತೆ. ಏನು ತಮ್ಮ ಹೆಸರು? ನಮ್ಮ ಹೆಸರು ಮಹಾದೇವಪ್ಪ ಅಂತ. ಮಹಾದೇವಪ್ಪ ಅವರು? ಇದು ಹಿರಿಪುರ ಗ್ರಾಮ ಅಲ್ವಾ? ಹೌದು. ಅಣ್ಣವ್ರು ನೋಡಿದ್ದೀರಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ? ಗೊತ್ತು ಗೊತ್ತು. ಹೆಂಗೆ ಗೊತ್ತು? ನಾವು ಫಿಲಿಮ್ ಎಲ್ಲ ನೋಡ್ತಿದ್ದೆವು ಜಾಸ್ತಿ. ಮತ್ತು ಒಂದು ಸತಿ ಅಲ್ಲಿಂದ ಬಂದ್ರೆ ಪೆಟ್ರೋಲ್ ಬ್ಯಾಂಕ್ ಇದೆ ನೋಡಿ ಅವ್ರದ್ದು. ಹಾಂ, ರಾಜ್ಕುಮಾರ್ ಪೆಟ್ರೋಲ್ ಬ್ಯಾಂಕ್ ಇದೆಯಾ? ಹಾಂ, ಅವ್ರದ್ದು ಅವ್ರ ಸಂಬಂಧವ್ರದ್ದು ಇದೆ. ಹಾಂ ಹಾಂ. ಅಲ್ಲಿಂದ ಬಂದರೆ ಇಲ್ಲಿ ಆಲ್ಮರ್ತಂಗೆ ಬತ್ತಿರು. ಹಾಂ, ಆಲ್ಮರ ಅಂದರೆ ಜಮೀನು? ಜಮೀನದಲ್ಲಿ ಅವ್ರ ಹಿಂದ್ಗಡೆಯಿಂದ ನಾವು ನಿಂತು ಅವ್ರ ಮಾತ್ರ ಬೆಳಿ ವೈಟ್ ಶರ್ಟ್ ಹಾಕೊಂಡು ಸುಮ್ಮನೆ ಬರ್ತಿದ್ರು. ಅವ್ರ ಹಿಂದ್ಗಡೆ ನಾವು. ಅವರು ಯಾವಾಗಲೂ ಸರ್ ಹೀಗೆ ಟವಲ್ ರಾಜ್ಕುಮಾರ್ ಬತ್ತಿದ್ದು? ಹಾಂ, ಅವ್ರ ಹಿಂದ್ಗಡೆ ಬತ್ತಿದ್ದು. ಈ ತರ ಟವಲ್ ಮಾತ್ರ ಅವರು ಬಳಸಿ ಹೀಗೆ ಹಾಕತ್ತಿದ್ರು. ಸುಮ್ಮನೆ ನಡ್ಕೊ ಬಂದು
ಅವರು ಅವ್ರು ಇದ್ರಲ್ಲ ಅಮ್ಮನಲ್ಲಿ ಕೈಗೆ ಮುದ್ದುಬಿಟ್ಟು ಹೊಂಟಾಯ್ತಿದ್ರು. ಅವ್ರು ಸ್ಕೂಲ್ ಇರ್ತಿರಲ್ಲ ಅವ್ರ ಅಪ್ಪ ಅಂದ ಅಮ್ಮನಲ್ಲಿ ನುಗ್ಗಿ ಕೈ ಮುಗಿದ್ಬಿಟ್ಟು ಹೊಂಟಾಯ್ತಿದ್ರು. ಎಲ್ಲಿ ಅವ್ರು ಇರ್ತಿದ್ದು? ಅಲ್ಲೇ ಇಲ್ಲಿ ಇದ್ದ ಅಮ್ಮನ ಇಲ್ಲಿ ಅದ ನಡ್ಕೊಂಡು ಹೋಗ್ಬೋದಾ? ಅವ್ರ ಸ್ಕೂಲ್ ಯಾವುದು? ಸ್ಕೂಲ್ ಇದೆಯೇ ರಾಜ್ಕುಮಾರ್ ಅವ್ರದ್ದು ಸ್ಕೂಲ್. ಅವ್ರು ಮೊದಲು ಓದ್ತಿದ್ದು ಅಲ್ಲೊಂದು ಇವ್ರದ್ದು ಮನ ಇತ್ತು ಹಳಮನ ಒಟ್ಲಿ ಟಿ ಸಿ ಇದ್ದದ್ದು ಇಲ್ಲಿ ಅವ್ರದ್ದು. ಓ ಟಿ ಸಿ ಇಲ್ಲಿತ್ತ? ಹ್ಞೂ ಟಿ ಸಿ ಇಲ್ಲಿತ್ತು. ಹಂಗಾರೆ ಇದೇ ರಾಜ್ಕುಮಾರ್ ಓದಿರೋ ಸ್ಕೂಲ್ ಇದೆಯೇ? ಐದನೇ ಗಂಟೆ ಓದಿದಂತ ನಮ್ಮೂರು ಗೌಡ್ರು ಅವರು ಕರ್ನಾಟಕವ್ರು ಒಬ್ರು ಇದ್ರು. ಹಾಂ ಅವ್ರು ಪ್ರಣೀಸ್ ಅವರು ರಾಜ್ಕುಮಾರ್ ಅವರು ಬಂದರು. ಏನು ಸರ್ ಹೇಳಿ ಸರ್? ಸರ್ ಇಲ್ಲಿಗೆ ಇಂದಿರಪ್ಪ ಹಿಡ್ಕೊಂಡೋದ್ನಲ್ಲ ಆ ಪೀರಿಯಡಲ್ಲಿ ನೈಟು ನೈಟ್ ಸಾಯಂಕಾಲ ಸುಮಾರು ಒಂದು 5 ಗಂಟೆಗೆ ಬಂದರು. ಇತ್ತು ಪುಟ್ಸಮ್ಮಪ್ಪ ಅಂತಿದ್ರು ಅವ್ರ ಮನೆಗೆ ನೋಡ್ಕೊಂಡೋಗ ಅವ್ರ ಫ್ರೆಂಡು ಅವರು ಅವ್ರವ್ರ ದೋಸ್ತು. ಆವಾಗ ಬಂದರು ಊರೊಳಗಡೆ ಹೋದ್ರು. ಹೋಗ್ಬೇಕಾದ್ರೆ ಅಷ್ಟಕ್ಕೆ ಮಳೆ ಬಂದ್ಬಿಡ್ತು. ಮಳೆ ಬಂದ್ಬಿಟ್ಟು ತಿರುಗಿ ಹಾಕಿ ಹಿಂದಕ್ಕೆ ಹೊಂಟೋದ್ರು. ಆಮೇಲೆ ಮಳೆಲ್ಲಿ ತಂಗಿದ್ರು. ತಿರುಗಿ ಬೆಳಗ್ಗೆನೆ ರಾಜ್ಕುಮಾರ್ ಅವರು ಕಿಡ್ನಾಪ್ ಆದರು. ಓ ಕಿಡ್ನಾಪ್ ಆಗೋಕೆ ಮುಂಚೆ ಇಲ್ಲಿ ಬಂದು ಬಂದಿರು ಫಸ್ಟ್ ರಾತ್ರಿ ರಾತ್ರಿ ಇದೇ ಜಾಗ ಕೂತ್ಕೊಂಡು ನಾನು ಇಲ್ಲೇ ಇಲ್ಲ ಸಾಯಂಕಾಲ 5 ಗಂಟೆ ರಾಜ್ಕುಮಾರ್ ಹೋಯ್ತವರಲ್ಲ ಕಾರಲ್ಲಿ ಹೋದ್ರು ಅಷ್ಟಕ್ಕೆ ಮಳೆ ಊರೊಳಕ್ಕೆ ಹೋಗ್ಬಿಟ್ಟು ರೌಂಡ್ ಹಾಕೊಂಡು ಎಲ್ಲಿಗೂ ಹೋಗಿಲ್ಲ ಅವರು ಅಲ್ಲಿಂದ ತಿರ್ಯಾಕ್ಸ್ಕೊಂಟಾರೆ ಹೋಗಿ ಹೊಂಟೋದ್ರು. ಅವತ್ತೇ ಕಿಡ್ನಾಪ್ ಆಗ್ಬಿಟ್ಟಿದೆ ಅವತ್ತು ಬೆಳಗ್ಗೆ 4 ಗಂಟೆಗೆ ಸುಮಾರು 5-5.5 ಅಷ್ಟೊತ್ತಿಗೆ ಬಂದರು. ತಿರ್ಗಿ ಬೆಳಗ್ಗೆ 4 ಗಂಟೆ ಅಷ್ಟೊತ್ತಿಗೆ ರಾಜ್ಕುಮಾರ್ ಕಿಡ್ನಾಪ್ ಆಗೋರು. ಆವಾಗ ವಾಟಾಳ್ ನಗರ ದೇವ್ರ ಕಡೆಯವರೆಲ್ಲ ಬಂದು ಪೊಲೀಸ್ ಅದನ್ನು ಬೀಗ ಹಾಕ್ಸಿ ಕಾಲ್ಬಿಡಿನಿ. ಅದೆಲ್ಲ ನಮ್ಗೆ ಗೊತ್ತು ಗೊತ್ತು. ಏ ಇದುವರೆಗೆ ಏನು ಮಾಡ್ತೀರಿ ನಿಮ್ಮ ಪೊಲೀಸ್ನವರು ಅಣ್ಣ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡೋಗಲ್ಲ ಆವಾಗ ಅಲ್ಲಿ ಬಂದು ಜಗಳ ಪ್ರೊಟೆಕ್ಷನ್ ಕೊಟ್ಟರು ಅವರು. ಆಮೇಲೆ ಅಷ್ಟೊತ್ತ ಮೇಲೆ ಪಾಟಿ ಬೀಗ ತಂದಿರೋರು ರಾಜ್ಕುಮಾರ್ ಅವರು ಕಿತ್ಕೊಂಡೋಗಿ ಹಾಕೋರು. ಯಾರು ವಾಟಾಳ್ ನಗರ ವಾಟಾಳ್ ನಗರ ಇರ್ತಾರೆ ಬಂದು ಬೀಗ ಹಾಕಿಬಿಟ್ಟಿಲ್ಲ. ಯಾಕೆ ಬೀಗ ಹಾಕಿದ ನೀವು? ಯಾಕೆ ಇನ್ನೂ ಅಣ್ಣವರು ಬೆಳಗ್ಗೆ 4 ಗಂಟೆ ಕಿಡ್ನಾಪ್ ಆಯಿತು ಇನ್ನೂ ನೀವು ಅಲ್ಲಿಗ ಪೊಲೀಸ್ ಹಾಕಿಲ್ಲ ಇದುವರೆಗೆ ಏನು ಮಾಡ್ತೀರಿ? ಓ ಬೀಗ ಹಾಕ್ಬಿಡ್ತೀನಿ ನೀವು ಬೇಡ ಹಾಕೊಂಡು ಬೀಗ ಹಾಕಿಸ್ರು ಪೊಲೀಸ್ ಸ್ಟೇಷನ್ಗೆ ಬೀಗ ಹಾಕ್ಬಿಟ್ರು. ವಾಟಾಳ್ ನಗರ ಹೌದು ಬೀಗ ಹಾಕೊಂಡು ಪೊಲೀಸರು ಏನು ಮಾಡ್ತಾಯಿದ್ರು? ಪೊಲೀಸ್ನವರು ಅವರು ಪ್ರೊಟೆಕ್ಷನ್ ಕೊಟ್ಟಿಲ್ವಲ್ಲ ಸರ್. ಕೊಡಲಿಲ್ಲ ಕೊಡಲಿಲ್ಲ ಅಣ್ಣ ಅವರು ಕಿಡ್ನಾಪ್ ಆದ್ದು ಬೆಳಗ್ಗೆ 4 ಗಂಟೆ ಅಷ್ಟೊತ್ತಲ್ಲಿ. ಹೌದಾ? 4 ಗಂಟೆಲ್ಲೇ ಅಥವಾ 11 ಗಂಟೆಲ್ಲಿ ನೈಟು. ಅದುವರೆಗೆ ಇವ್ರು ಯಾರೂ ಗಮನಿಸಿಲ್ಲ. ಆಮೇಲೆ ಅಷ್ಟಕ್ಕೆ ಹೋಗಿ ಪೊಲೀಸ್ನವರು ಆವಾಗ ಬಂದು ಇಷ್ಟೊತ್ತಾಗಿದ್ರು ನೀವು ಪೊಲೀಸ್ ಅಲ್ಲಿ ಹೋಗಿಲ್ವಲ್ಲ ಏನು ಮಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ರಿ ಇಷ್ಟು ದಪ್ಪ ಬೀಗ ತಂದಿದ್ದು ಅವರು? ಏನಾಯ್ತು ಬೀಗ? ಆಮೇಲೆ ತೆಗೆದ್ರು ಲಾಸ್ಟಲ್ಲಿ. ಆಮೇಲೆ ಪ್ರೊಟೆಕ್ಷನ್ ಕೊಟ್ಟರು ಪೊಲೀಸ್ ಹೋದ್ರು ಪಾದಗಪ್ಪ. ಹಂಗೆ ಅಲ್ಲಿ ಬರ್ಬೋದಂತ ಬನ್ನಿ. ಅವ್ರ ಫ್ರೆಂಡ್ಗಳೆಲ್ಲ ತೀರೋಗ್ಬಿಟ್ರು ಸರ್. ಅವ್ರ ಫ್ರೆಂಡ್ಗಳಿದ್ರೆ ಎಲ್ಲ ಡೀಟೇಲ್ಸ್ ಗೊತ್ತಾಗ್ಬಿಡೋದು. ಹಾಂ ಅವ್ರ ಫ್ರೆಂಡ್ಗಳು ಒಂದು 2-3 ಸೆಟ್ಟು ನಮ್ಮ ತಂದೆ ಅವರೆಲ್ಲ ಫ್ರೆಂಡ್ಗಳು ಅಂತ ಅವರೆಲ್ಲ. ನಿಮ್ಮ ತಂದೆ ರಾಜ್ಕುಮಾರ್ ಅವ್ರ ಫ್ರೆಂಡು? ಹಾಂ ಫ್ರೆಂಡು. ಚಿತ್ತಮ್ಮ ಸೆಟ್ರು ಅಂತ ಅವ್ರ ಬಂಜಿನ್ಕ ಅವ್ರು ನೋಡಕ್ ಬತ್ತಿದ್ರು. ಹೌದು ಅವಾಗ ಮಳ್ಳಲ್ಲಿ ಬರೆಸಿದ್ರು ಅಂತ. ಏನ ಮಳ್ಳಲ್ಲಿ ಮಳ್ಳಲ್ಲಿ ಬರೆಸ್ತಿದ್ರು ಅಂತ. ಅದು ಇಲ್ಲಿ ಸ್ನೇಹಿತರೆ ಏನಂದ್ರೆ ಇದು 1968 ಕಟ್ಟಿರೋ ಶಾಲೆ ಹಿರಿಪುರದ ಶಾಲೆ ಗಾಜಿನೂರು ಹತ್ರ. ಅದ್ರ ವಿಷಯ ಏನಂತಂದ್ರೆ ಅಣ್ಣವರು ಶಾಲೆ ಓದಿರೋದು 3ನೇ ಕ್ಲಾಸ್ ಅಥವಾ 4ನೇ ಕ್ಲಾಸ್ ಓದಿರೋದು ಈ ಒಂದು 1935 ಆಸ್ಪಾಸ್ಗೆ. ಯಾಕಂದರೆ 1ನೇ ಕ್ಲಾಸ್ 2ನೇ ಕ್ಲಾಸ್ 3ನೇ ಕ್ಲಾಸ್ ಅವರು 6, 7, 8ನೇ ವಯಸ್ಸು. ಅವ್ರು ಹುಟ್ಟಿ 1929 ಅಂದರೆ 1935 36 37 ಹಂಗಿರುತ್ತೆ. ಬಟ್ ಇದು ಕಟ್ಟರೆ 1968 ಅಲ್ವಣ್ಣ ಸ್ವಲ್ಪ ಜಾಗ ಕೊಡಿ 68ರಲ್ಲಿ ಓಕೆ. ಹಂಗಾಗಿ ಬಟ್ ಇಲ್ಲಿ ಅವ್ರು ಟಿ ಸಿ ಇದೆ ಅಂದರೆ ಯಾಕಾರ ಯಾಕೆ ಗೊತ್ತಾ? ಹಳೆ ಇದರಲ್ಲಿ ಎಲ್ಲಿ ಗುಡಿಲಿ ಹೇಳ್ಕೊಡ್ತಿದ್ರಂತೆ ಅವಾಗೆಲ್ಲ. ಅವಾಗ ಹಂಗೆ ಇದ್ದಿದ್ದು ಕೂಲಿ ಮಠ ಗುಡಿ ಹಂಗೆ ಇದ್ದಿದ್ದು. ಆಮೇಲೆ ಡಾಕ್ಯುಮೆಂಟ್ಸ್ನ ಶಿಫ್ಟ್ ಮಾಡಿದ್ದಾರೆ. ಹಳೆ ಡಾಕ್ಯುಮೆಂಟ್ಸ್ ಶಿಫ್ಟ್ ಮಾಡಿದಾಗ ಟಿ ಸಿ ಇಲ್ಲೇ ಬರಬೇಕಲ್ಲ, ಆಬ್ವಿಯಸ್ಲಿ ಸ್ಕೂಲ್ಗೆ ಬರಬೇಕು. ಹಂಗಾಗಿ ಇಲ್ಲಿ ಬಂದಿದೆ. ಸೊ ಅದು ಇರೋಂಥದ್ದು ಲಾಜಿಕ್ ಅದ್ರ ಹಿಂದೆ. ಬಟ್ ಅಣ್ಣವ್ರು ಓದಿರೋದು ಮಾರಿಗುಡಿಲಿ. ಮಾರಿಗುಡಿ ಎಲ್ಲಿ ಅಣ್ಣ? ಮಾರಿಗುಡಿ ಇದು ಅದ ಅಲ್ಲಿ ಹಂಗೆ ಬರುತ್ತೆ. ಜಿಮ್ಗೆ ಹೋಗಂಗಿಲ್ಲ ನೀವು. ಇಟ್ಟುಂಡ್ರಾ? ಬಲ್ತಂಪದು ಎಲ್ಲ ಫಿಲ್ಟ್ರು. ಈ ಪಿಜ್ಜಾ ಎಲ್ಲ ತಿನ್ನಲ್ಲ ನೀವು? ಅದೆಲ್ಲ ನಾವು ಇದು ಇದನ್ನೇ ತಿನ್ನಲ್ಲ, ಗೋಬಿನೇ ತಿನ್ನಲ್ಲ. ಗೋಬಿನ ಮುಟ್ಟಲ್ಲ ಕೈಯಲ್ಲಿ? ಹೌದು. ಓಕೆ. ಬಟ್ ಇವತ್ತು ನೋಡಿದ್ರೆ ಅದೇ ಬೇಕು ಅಂತಾರಲ್ಲ. ಅದೇ ಅದೇ ಹಾಸ್ಪಿಟ್ಲ್ಗೂ ಹಾಕ. ಅವರು ಅತ್ತಿಂದ ಆಸ್ಪತ್ರೆಗೆ ಹೋಗ್ತಾರಾ? ಇರೋಣ ಟೆನ್ಷನ್ ಬಿಡ, ಟೆನ್ಷನ್ ಬಿಡೋಣ. 3-4 ಪ್ಲೇಟ್ ತಿನ್ಬಿಡ್ಲಿ, ನಾಳೆ ಹಾಸ್ಪಿಟ್ಲ್ಗೆ ಹೋದ್ರೆ ಕೇಳಿ. ಯಾಕೆ ಅದ್ರ ವಿಷಯ? ಮತ್ತೆ ಏನು ವಿಷಯ ಅಲ್ಲದೆ ಅದರಲ್ಲಿ ಎಲ್ಲ ಬರೀ ಏನೇನು ಮಿಕ್ಸ್ ಏನು ಟೊಮೆಟೊ ಸಾಗ ಅಂತ ಬರ್ತಲ್ಲ ಅದ್ರಲ್ಲಿ ಏನು ಅದು ಚೆನ್ನಾಗಿದ್ದದು ಟೊಮೆಟೊ ಹಿಂಡಿರ್ತಾರೆ ಅಲ್ಲ ಏನ ನೋಡಿಮೆ ಹಾಸ್ಪಿಟ್ಲ್ಗೆ ಹೋಗಿರೋರು ಅದು ತಿಂದು 3-4 ಪ್ಲೇಟ್ ತಿಂದು ಹಾಸ್ಪಿಟ್ಲ್ಗೆ ಮಾಡ್ಕೊಳ್ಳೋದು ಪಕ್ಕ ಬಾಬದು. ಮುದ್ದೆ ತಿಂದ್ರೆ? ಮುದ್ದೆ ತಿಂದ್ರೆ ಅದ ಇದೇ ಚರಿತ್ರೆನೇ ಇಲ್ಲ ಹಾಸ್ಪಿಟ್ಲ್ಗೆ ಹೋಗೋದು. ಹಿಂಗೆ ಆಗ್ತೀರಾ? ಹಾಂ ಸೂಪರ್, ಥ್ಯಾಂಕ್ ಯು. ಸರಿ, ನಿಮ್ಮ ಹೆಸರು ಹೇಳಿದ್ರೆ ಹೋಗ್ತದೆ ನೋಡಿ, ಎಷ್ಟು ಅನ್ಯಾಯ ಮಾಡ್ತಿದ್ರೆ ನಮಗೆ. ನಮ್ಮ ತಂದೆ ಅವರು ಕ್ಲಾಸ್ಮೇಟು ಬಂದಾಗಲೆಲ್ಲ ಕೇಳ್ತಿರು ಚಿತ್ತಮ್ಮ ಸೆಟ್ರು.
ಚಿಕ್ಕಮ್ಮ ಶೆಟ್ರು ಬೆಳ್ ಶೆಟ್ರು ಕ್ಲಾಸ್ಮೇಟ್ ಅವರು ಇದು ಜನಶ್ರೀ ಟಿ ವಿ ಅವರು ಆವಾಗ ಈ ಟಿ ವಿ ಎಲ್ಲ ಬಂದು ಹಿಡ್ಕೊ ಹೋಗಿದ್ರು ನಮ್ಮ ತಂದೆಯವ್ರು ಇದ್ದಾಗ. ಓ ಈಗಿಲ್ಲ ಅವರು ಸಾಹೇಬ್ರು ಅವ್ರ ಅಣ್ಣವ್ರ ಫ್ರೆಂಡು ಕ್ಲೋಸ್ ಹುಚ್ಚುಕು ಬಂದಾಗ್ಲೆಲ್ಲ ಈ ಆಲ್ಮರ್ನವ್ ಬಂದು ಚಿಕ್ಕಮ್ಮ ಶೆಟ್ಟಿ ಚೆನ್ನಾಗಿದ್ದಾನ ಬೆಳ್ ಶೆಟ್ರು ಚೆನ್ನಾಗಿದಾರ ಅನ್ಕ ಕೇಳ್ತಿದ್ರು. ನಮ್ಮ ಬೀದಾನ ಫೇಮಸ್ ಸ್ವಲ್ಪ ಕುಂಬಾರ ಶೆಟ್ಗಳು ಬೀದ ಅಂದ್ರೆ ಚೆನ್ನಾಗಿ ಬೆಳೆದವ್ರು. ಆಗ ಎಲ್ಲ ನಾಟಕ ನೋಡಿ ಕವಿರತ್ನ ಕಳಿಸ ನಾಟಕ ಹೇಳ್ತಿದ್ರು ಈ ಈ ಜಮೀನ್ಲೆ ಹಾಕಿದ್ದಂತ ಸ್ಟೇಜ್ ಟಿಕೆಟ್ ಮಾಡಿ ಇಡೀ ತಾವಡಿ ಪಿರ್ಕ ಎಲ್ಲ ಬಂದು ಸೇರ್ತಿದ್ರು ಅವರು ಇದ್ರಂತ ಹಿರಿಪುರ ಫೇಮಸ್ ಏನೋ ಇದು ನಾಟಕದಲ್ಲಿ ಅವರು ಪುಟ್ಸಮ್ಮ ಗೌಡರು ಇಲ್ಲಿದ್ದರು ರಾಜ್ಕುಮಾರ್ ತಂದೆ ಅವರು ನಮ್ಮಲ್ಲಿ ನಾಟಕ ಕಲಿಸ್ಕೊಂಡ್ ಇಲ್ಲಿ ತೊಟ್ಟಿ ಮನ ಅದ ಅವ್ರಿಗೆ ಮನ ಕೊಟ್ಟಿದ್ದು ಅಡುಗೆ ಮಾಡ್ಕೊಂಡು ಊಟ ಮಾಡಕ್ಕೆ. ಬಟ್ ಅಣ್ಣ ಹೇಳ್ತಿದ್ದು ಕೇಳಿ ನಾವು ಅವರು ದೊಡ್ಡ ನಟ ಆದ್ಮೇಲೆ ಬಂದು ಮಾತಾಡ್ಸಿದ್ದಾರೆ ನೋಡಿ ಇವ್ರ ಜನ ಒಂದಿನ ಬಂದ್ರು ಒಂದಿನ ಬಂದ್ರು ಕಾರ್ಲಿ ನಾವೇ ಇದ್ದು ಮಾರಿಗುಡಿ ನೋಡ್ಬೇಕು ಅಂದ್ಬಿಟ್ಟು ಬಂದ್ರು ಮಳೆ ಬಂದ್ಬಿಡ್ತು ಫುಲ್ಲು ವಾಪಸ್ ಹೊಂಟರು. ಆವಾಗ ಆದಾಗಲೇ ಅವರು ಕಿಡ್ನಾಪ್ ಆದ್ರು. ಅಯ್ಯೋ ಅವಾಗ ಇಲ್ಲಿ ಗೌಡ್ರಟ್ಟಿಗೂ ಬತ್ರಿ ಎಲ್ಲ ಊರೆಲ್ಲ ಗಮನಿಸ್ಕೋ ಊರ್ನೆಲ್ಲ ನೋಡ್ತೀವಿ ಸರ್ ಸುಮ್ಮನೆ ಎಲ್ಲನೂ ಅತ್ತಿಮರ ಅವರು ಹಣ್ಣೆ ಅತ್ತಿ ಹಣ್ಣು ತಿಂತಿರೋ ಅಲ್ಲಿ ಕೆರಾತಾವ್ ಅದೆಲ್ಲ ಕೇಳ್ತಿರು ಒಂದು ಅತ್ತಿ ಹಣ್ಣು ತಿನ್ನರು ಅವಾಗ ಸಣ್ಣ ಅತ್ತಿ ಹಣ್ಣೆಲ್ಲ ಚೆನ್ನಾಗಿತ್ತು. ಓಕೆ ಎಸ್ ಬಾರತ್ಕೊಂಡಿದ್ರಿ ಹೋಗಿ ದಯವಿಟ್ಟು ಹೋಗಿ. ಏನ್ ಸಾಹೇಬ್ರ ಸಮಾಚಾರ? ದೇವಸ್ಥಾನ ನೋಡ್ಬೇಕು ಬರೀ ನೋಡೋಣ. ಮಂಜು ನೆಲದಲ್ಲ ತುಂಬೆ ತಂಬು ಚೆಲ್ಲಿದೆ. ಸ್ಕೂಲು ಕಟ್ಟವರ ಗಂಟ ಸಹ ಅಲ್ಲಿ ಪಾಠ ಮಾಡ್ತಿರಂತ ಯಾವ್ದೋ ಮಾರಿಗುಡಿಲಿ ಇದು ಕಟ್ಟೋ ಗಂಟ ಆಮೇಲೆ ಇದು ಶಿಫ್ಟ್ ಆದ್ದು. ಅದಾದ್ಮೇಲೆ ಅವರು ಸ್ಥಳ ಇದ್ದದ ಒಂದು ತೊಟ್ಟಿ ಮನ ಅದ ಅವ್ರು ಇದ್ದಿದ್ದು ವಾಸ ಇದ್ದ ಮನೆ ಅವ್ರು ವಾಸ ಇದ್ದ ಮನೆ ಅದ ಈಗಲೂ ಇಲ್ಲೂ ವಾಸ ಇದ್ರು ಅವರು ಈಗಲೂ ವಾಸ ಇದ್ರಂತ ಅವ್ರು ತಂದಕ ನಾಟಕ ಕಲಿಸ್ತಿರಲ್ಲ ಆ ಟೈಮ್ಲಿ ಇಲ್ಲಿ ಸ್ವಲ್ಪ ಅಲ್ಲಿ ಜಾಗ ಇಲ್ಲಿ ಒಂದು ಸ್ವಲ್ಪ ಜನ ಇದ್ರಂತ. ಆ ತೊಟ್ಟಿ ಮನೆ ಬಂದು ಬಂಜಿನಕೆಲ್ಲ ಏನಪ್ಪ ಧೂಳು ಅನ್ಕೊಂಡಿಂಗೆ ಅಂದ್ಕೊಂಡು ಕೈ ಮುಗಿದ್ಬಿಟ್ಟು ಹೋಯ್ತಿದ್ರು. ಇಲ್ಲಿದ್ದು ಕೈ ಹಂಗೆ ಅದ ಬಾಕ್ಲೆಲ್ಲ ಹಂಗೆ ಅದ ಕೈ ಪರವಿಲ್ಲ ಅಂತಿದ್ರು. ಬನ್ನಿ ನೋಡ್ಕೊಬ್ರಿ ನಮ್ಮನೆ ನಿಮ್ಮ ಬುಲೆಟ್ ತಗೊಳೋಣ. ಮನೇಲಿ ಆಗ ಸ್ವಲ್ಪ ಇವ್ರಿಗೆ ಊಟಕ್ಕೆ ತೊಂದರೆ ಇತ್ತಲ್ಲ ಆಗ ಅವರು ಎಲ್ಲ ಮಜ್ಜಿಗೆ ಮೊಸರು ಕುಟ್ಕೊಂಡು ಇವ್ರ ಸಹಾಯ ಮಾಡೋ ಸಹಾಯ ಮಾಡ್ಕೊಂಡು ನಮ್ಮಪ್ಪ ಅವರು ಅವರೆಲ್ಲ ಒಳಾದಿಕ್ಕೆ ಹೋಗಿ ಅಮ್ಗಳು ಮೇಯಿಸ್ಕೊಂಡು ಒಬ್ರು ಕುಸ್ತಿ ಬೀಳ್ತಿರಂತ. ನಮ್ಮಪ್ಪನ್ನ ಬಂದು ನೋಡ್ತಿದ್ರು ಅವರು ಅವ್ರಿಗೂ ಅವ್ರ ಪೀರಿಯಡ್ಲೆ ಸ್ವತಃವ್ರು ಅವರು ಟಿ ವಿ ಅವ್ರು ಬಂದು ಬಂದು ಅಡಿಕಡಿ ಕೇಳ್ತಿದ್ರು ಅವ್ರನ್ನ. ನಮ್ಮಲ್ಲಿ ಕವಿರತ್ನ ಕಾಳಿದಾಸನ ಆಡಿದ್ರಲ್ಲ ಒಂದು ಎರಡು ಸೀಟು ನಮ್ಮ ಅವ್ರಲ್ಲಿ ಇದ್ರು ಆ ನಾಟಕ ನೋಡ್ಕೊಂಡು ಅವರು ಕಥ ಮುಂದುವರಿಸ್ಕೊಂಡ್ರು. ಅವ್ರು ಮಾತ್ರ ಯಾವಾಗಲೂ ಟವಲ್ ಹೀಗೆ ಹಿಂಗೆ ಹಾಕೊಂಡ್ಬಿಡ್ರು ಹಿಂಗೆ ಒಂದು ಬಿಳಿ ಟವಲ್ ಹಿಂಗೆ ಹಾಕೊಂಡು ಉಡು ಪಂಚ ಬಿಟ್ಕೊಂಡು ಬಿಳಿ ಶರ್ಟು ಬಿಳಿ ಶರ್ಟು ಇಲ್ಲಿ ಗಂಟ ಯಾರೋ ಹೊಲ್ದಲ್ಲಿ ಕೆಲಸ ಮಾಡಿಸ್ತಾರಲ್ಲ ಆ ಥರ ಹಳ್ಳಿ ಯಜಮಾಡಿರ್ತಾರೆ ಹಳ್ಳಿ ಯಜಮಾಡಿರ್ತಾರೆ ಅವರು ಸೂಪರ್ ಸ್ಟಾರ್ ಥರಲ್ಲ ಸ್ಟಾರ್ ಥರ ಯಾವತ್ತೂ ಬಂದಿಲ್ಲ ಅವರು ಇವ್ರಿಗೆ. ನಾನೇನು ಬಂಡ ಬಿಡ ಮಟಾಳಾಗ ಉಳ್ಳು ಕೊಟ್ಟರು ಟೀ ಕುಡಿತೀನಿ ಅಂತಿದ್ರು. ನಮ್ಮ ಗೌಡ್ರ ಮನೇಲಿ ಕೂತ್ಕೊಂಡು ನನ್ನ ಮಕ್ಕ ಈ ಥರ ಬೆಳೆಯೋಕ್ಕಾಗಲ್ಲ ನಾವು ಬಂಡರು ಎಲ್ಲಾರುವ ಬೆಳತಿರ್ತೀವಿ ಮನೆ ಈ ಮನೆ ಸ್ಕೂಲ್ ಅವರು ಅವ್ರ ಪಂಚಾಯತಿ ಮನೆಗೆ ಬರ್ತೀವಿ. ಈ ಮನೆ ಸ ಈಗ ಇಷ್ಟು ಮಟ್ಟಿಗೆ ಇರಲಿಲ್ಲ ಮೊದಲು ಇದೇ ಮನೆನ ಇದೇ ಮನೆ ಅವರು ವಾಸ್ತಾ ಇದ್ದದು ಆ ಮನೆ ನೀ ಆ ಮನೆ ಹೋಗೋದಂಗೆ ಬಿಡಿ ಬಿಡಿ ತಗದ್ರೆ ಬಿಡಿ ಅವ್ರು ಬಂಜಿನಕೆಲ್ಲ ಈ ಮನೆಗೆ ಬಂದು ನೋಡ್ಬಿಟ್ಟು ಹೋಯ್ತಿದ್ರು. ಅವ್ರು ಬಂದಾಗೆಲ್ಲ ಬಂದು ಹೋಗೋರು ಎಲ್ಲ ಬಂದಾಗೆಲ್ಲ ಅವರು ಇಲ್ಲಿ ಬಂದು ಯಾಕಂದ್ರೆ ಇಲ್ಲಿ ವಾಸ ಇದ್ದಿದ್ದು ನೆನಪು ನೆನಪು ಅವ್ರಿಗೆ ಅವ್ರು ತಂದ ಅವರು ಎಮ್ಗಳ ಮೇಯಿಸಿರ ಜೊತೆಲಿ ಓಹೋಹೋ ಆಮೇಲೆ ಕುಂಬಾರ ಶೆಟ್ಗಳು ಎಲ್ಲ ಸ್ವಲ್ಪ ಸಹಾಯ ಮಾಡ್ತಿದ್ರು. ಅವ್ರು ನೆನಪು ಮಾತ್ರ ಬಿಡ್ತಿರ್ಲಿಲ್ಲ ಅವರು ಬಿಡ್ತಿರ್ಲಿಲ್ಲ ಇಂಥವ್ರ ನಂಗೆ ಇಂಥದ್ದು ಮಾಡಾರ ಅಂತ ಹೇಳ್ಕೊಂಡು ಕೇಳೋರು ಹೇಳ್ತಿದ್ರು. ಅವರು ಆಗ ನಾಟಕ ಕಲಿಸ್ತಿರಲ್ಲ ಸರ್ ಅವರು ಪುಟ್ಟಮ್ಮನವರು ಅವರು ಇಲ್ಲಿಗ ಸ್ಥಳವಾಗಿ ಬಂದು ಈ ಮನೇಲಿ ಮೊದಲು ವಾಸ ಇರಲಿಲ್ಲ ಅವ್ರು ಬರ್ತಿದಾಗ ಈಗ ವಾಸ ಅವರು ಅಷ್ಟೇ ಇಲ್ಲಿ. ಏನು ಸರ್ ಮೊದಲು ಅವರು ವಾಸ ಇರಲಿಲ್ಲ ಇಲ್ಲಿ ಈ ಮನೇಲಿ ರಾಜ್ಕುಮಾರ್ ಬತ್ತಿದಾಗ ಈಗ ಅವರ ಇಲ್ಲಿ ಅಷ್ಟೇ ಮೊದಲು ಇದೆಲ್ಲ ಒಂಥರ ಪಾಳು ಬಿದ್ದಾಗ ಕಾಣ್ತಿತ್ತು. ಸ್ನೇಹಿತರೆ ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಅವ್ರ ತಂದೆಯವರು ಪುಟ್ಟಸ್ವಾಮಿಯವರು ಅವ್ರ ತಂದೆಯವ್ರು ನಾಟಕ ಕಲಿಸ್ತಿದ್ರು ಇಲ್ಲಿ ಹಿರಿಪುರದಲ್ಲಿ ಅವಾಗ ಇಲ್ಲಿ ವಾಸ ಇದ್ರಂತೆ ಇಲ್ಲಿ ಆಗ ಅಣ್ಣವ್ರಿಗೆ ಬೆಳೆದ ಮನೆ ಇದು ಇಲ್ಲಿ ಬೆಳೆದ ಮನೆ ಹಿರಿಪುರ ಇಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತಾ ಒಂದು ಕಿಲೋಮೀಟರ್ ಒಂದು ಕಿಲೋಮೀಟರ್ ಇಲ್ಲಿ ದೊಡ್ಡಗಾಜನೂರಿಂದ ಆ ಮನೆ ನೋಡಿ ಎಷ್ಟು ವರ್ಷ ಆಗಿದೆ ಮನೆ ಸರ್ ಇದು ಈ ಸರ್ ಇದೆಷ್ಟು ವರ್ಷ ಆಗಿದೆ ಮನೆ ಇದೇನು ಒಂದು ಮೂರು ತಲ ಬಿಟ್ಟವ ಸರ್ ಮೂರು ತಲೆ ಒಂದು 100 ವರ್ಷ ಆಗಿದೆ ಜಾಸ್ತಿ ಆಗದಾನೆ ಜಾಸ್ತಿ ಆಗಿದೆ ನಮಗೆ 55 ವರ್ಷ ಬತ್ಕೂತ ಸರ್ ಇನ್ನು ಮೂರು ತಲ ಅಂದ್ರೆ ಲೆಕ್ಕ ಕಳಿ ನಮ್ಮ ತಂದ
ಅವರು ಅವ್ರ ತಂದ ಆ ಕಾಲ. ಈಗ ಇಲ್ಲೆಲ್ಲ ನಮ್ಮ ಬೀದರ ಅಳಮನಗಳಿಗೆಲ್ಲ ಬತ್ತಿರು, ಅಲ್ಲೂ ಒಂದು ಅಳಮನ ಅದ ಇದೇ ಥರ. ಅವ್ರು ಬಂಜಿನ್ಕ ಎಲ್ಲರ ಮನೆಗೂ ಬಂದೇ ಹೋಗ್ಬೇಕು. ಅವರು ಬಸವ ಸಟ್ರ ಮನೆ ಯಾವುದಾ ಚಿಕ್ಕಮ್ಮ ಸಟ್ರ ಮನೆ ನೋಡಬೇಕು ಅವ್ರನ್ನ ಅನ್ಕೊಂಡು ಬಂದು ನುಗ್ಗಿದು ಚೆನ್ನಾಗಿದ್ದಾರೆ ಸಟ್ರ ಅಂದ್ಬಿಟ್ಟು ಅಷ್ಟೇ ಆಮೇಲೆ ಹೋಗೋದು ಊಟಾಯ್ತಿದ್ರು. ನಿಮ್ಮ ಮನೆ ಕಾಪಿಟ್ಟಿ ಎಲ್ಲ ಕುಡಿಯೋರು? ಹಾಂ, ಎಲ್ಲ ಕಾಪಿಟ್ಟಿ ಎಲ್ಲ ತಗೊಂಡು ಕುಡ್ಕೊಂಡವರು ಏನೂ ಅಷ್ಟು ಭಿನ್ನ ಭೇದನೆ ಇರ್ತಿರ್ಲಿಲ್ಲ, ಫ್ರೀಯಾಗಿ ಕೂತ್ಕೊತಿದ್ರು ಆರಾಮಿರೋರು. ಅತ್ತಿಮೀರಿ ಇಲ್ಲಿಗೆ ಬರೋಕ್ಕಾಗಲ್ಲ ಅಂದ್ರೆ ಅಲ್ಲಿ ಅಲ್ಲೇ ಕೇಳ್ಕೊತಿದ್ರು ಆಲ್ ಮಾರ್ತವೆ ಕೂತ್ಕೊಂಡು. ಅವ್ರು ಹೆಂಗಿದ್ದಾರೆ, ಇವ್ರು ಹೆಂಗಿದ್ದಾರೆ, ಅವ್ರ ಮನೆಯವ್ರು ಹೇಗಿದ್ದರು, ಬಸವ ಸಟ್ರ ಮನೆಯವ್ರು ಹೇಗಿದ್ದರು. ಅವ್ರು ಸ್ವಲ್ಪ ನಾಟಕದಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ಅಳ ಮನೆಯವರು ಫೇಮಸ್ ಆಗಿದ್ರು, ಅವರ ಭಾರಿ ಇಂಟ್ರೆಸ್ಟ್ ತಗೊಂಡ್ರು. ಅವ್ರನ್ನ ಕರ್ರ ಅಂತ ಬನ್ನಿ ನಮ್ಮ ಕಡೆ ನಮ್ಮ ಜೊತೆಗೆ ಅಂತ. ಇವರು ಸೊತ್ತು ಇತ್ತಲ್ಲ ಸಾಕಾದ್ರೆ ಒಂದು 100 ಎಕರೆ ಇರ್ತಿ ಇವ್ರುಗಳಿಗೆಲ್ಲ, ಇವ್ರದ್ಗು ಹಾಕಾದ್ದ ನಾವು ಅಂದ್ಬಿಟ್ರು. ಅವರು ರಾಜ್ಕುಮಾರ್ ಈ ಟೇಜಿಗೆ ಬರ್ತಾರೆ ಅಂದರೆ ಇವರು ಉಂಟಾಗೋರು. ಅವ್ರಿಗೆ ಗೊತ್ತಿಲ್ಲ ಇವ್ರನ್ನವ್ರಿಗೆ, ರಾಜ್ಕುಮಾರ್ ನಾವು ಸಿನಿಮಾಗೆ ಹೋಗ್ತೀನಿ ಅಂತ ಹೋದಾಗ. ಹಾಂ, ಇದೆಲ್ಲ ಒಂದು ನಾಟಕ ಸಿಸ್ಟಮ್ ತಾನ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ತಗಲ ಇದೊಂದು ಚೆನ್ನಾಗಿದ್ದೀರ, ಇದೊಂದು ಮನೆಗೆ ಹೋಯ್ತಿರು ಈ ಮನೆಗೆ. ಇವರು ಸ್ವಲ್ಪ ಚೆನ್ನಾಗಿ ಸಪೋಸ್ ಸಹಕಾರ ಮಾಡ್ತಿರಂತ ಅವ್ರಿಗೆ. ಹಾಂ ಹಾಂ, ಇದೊಂದು ಮನೆ, ಇದೊಂದು ಮನೆ. ಈ ಮನೆಯಲ್ಲಿ ಕೂತಿದ್ದು ಎಲ್ಲರಿಗೂ ನೋ ಆಶೀರ್ವಾದ ಕೊಡೋರು ಹೋಯ್ತಿದ್ರು. ಹೋಯ್ತಾ ಇರೋದು ಇಲ್ಲಿ ಇಲ್ಲಿ ಮಾರಿಗುಡಿ ಇಲ್ಲಿ ಅಂತ ಅವ್ರು ಫಸ್ಟ್ ಓದ್ತಿದ್ದು. ಆ ಸ್ಕೂಲ್ ಆಗಕ್ಕೆ ಮೊದಲು ಹೇಳ್ತಿದ್ರು ಸರ್ ನಮ್ಮ ತಂದೆ ಹೇಳ್ತಿರು ಕೂತ್ಕೊಂಡು ಈ ಮಟ್ಟಕ್ಕೆ ಬಂದಾರ ಅಂದ್ರೆ ನಾವು ಅವ್ರ ಸಮಕ ನಾವು ಮಾತಾಡಕ್ಕಾಗಲ್ಲ ಅಂದ್ರೆ. ಆಗಲೂ ಈ ದೇವಸ್ಥಾನಗಳು ಇಷ್ಟು ಇಂಪ್ರೂವ್ ಇರಲಿಲ್ಲ, ಆದ್ರೆ ಅವ್ರು ಓದ್ತಿದಾಗ ಒಂಥರ ಹುಳಿ ಇರಲಿ. ಕ್ಲಾಸ್ಮೇಟು? ಹಾಂ, ಕ್ಲಾಸ್ಮೇಟ್. ಇವರು ಯಾರು ಬಿಡಿ ಮುಲ್ಕಪ್ಪ, ಇವ್ರಿಗೆ ಗೊತ್ತಾಗಿರೋದು ಅವರು. ಇದೇ ಮಾರಿಗುಡಿ ಸ್ಕೂಲ್ ಮಾಡಪ್ಪ, ಫಸ್ಟು ರಾಜ್ಕುಮಾರ್ ಓದ್ತಿದ್ದೆ ಆ ಸ್ಕೂಲ. ಇದು ಆಪ್ ಮಾಡಿ ಪದ ಪದ ಪಶು ಪದ ಆಪ್ ಮಾಡಿ ಆಪ್ ಮಾಡೋ ಆಪ್ ಮಾಡ್ಬಿಡಿ. ಈಗ ರಾಜ್ಕುಮಾರ್ ಓದ್ತಿದ್ದು ಯಾವ ಸ್ಕೂಲ ಫಸ್ಟು ನಿಮಗೆ ಗೊತ್ತವರು? ನಮಗೆ ಗೊತ್ತು, ನಮ್ಮ ಪಟ್ಟಣದಾರೆ ಅವರು. ನಾವೆಲ್ಲ ಒಂದೇ ಸ್ಕೂಲ್ ಎಲ್ಲೆಲ್ಲ ಅಲ್ಲಿ ಹೋಗ್ತಿರ್ಲಿಲ್ಲ ಎಲ್ಲ. ನಾಗಜರಿ ಬನ್ನದಿ ಮನೇಲಿ ಓದ್ತಿದ್ರೆ ಅವರು TV9 ಅವ್ರು ಬಂದಾರ, ಅದಕ್ಕೆ ಸ್ವಲ್ಪ ಕ್ರಮಬದ್ಧವಾಗಿ ಹೇಳ್ಕೊಟ್ಬಿಡಿ ಅವ್ರಿಗೆ. ನೀವು ನಿಮ್ಗೆ ಎಷ್ಟು ವಯಸ್ಸು? ನಮಗೆ 90 ಬ್ಯಾಡ ಆಗದ. ಹಾಂ, ನೀವು ರಾಜ್ಕುಮಾರ್ ಅವರು ಕ್ಲಾಸ್ಮೇಟ್? ರಾಜ್ಕುಮಾರು ಕ್ಲಾಸ್ಮೇಟ್ ಏನು, ಆಮೇಲೆ ಒಂದೇ ಓದಿದ್ದು. ನಮ್ಮ ಪುಟ್ಟಸ್ವಾಮಿ ಅವರು ಓದಿದ್ರು ಒಬ್ಬರು ಇಲ್ಲಿ, ಅವರೇಲಿ ಗೌಡ್ಕ. ಅವರೆಲ್ಲ ಇದ್ದಾಗ ನಾವೆಲ್ಲ ಜೊತೆ ಅಲ್ಲಿ ಒಬ್ಬ ಕುಂಟ ಇದ್ದ, ಅವಳು ಬರೋದಿಲ್ಲ ಕುಂಟ, 2 ಕಾಲು ಇರಲಿಲ್ಲ ಅವನಿಗೆ, ಇಲ್ಲೇ ಬರೋದಿದ್ದು. ಕೂತ್ಕೊಳ್ಳಿ ಬಿಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಂ, ಇವ್ರ ತಲೆ ಸ್ವಲ್ಪ ಪ್ರೇಮ ಸ್ವಲ್ಪ ಸಿಕ್ಕದ ಅವ್ರದು. ಹೌದಾ? ಅವ್ರ ಶಾಲೆ ಯಾವ್ದು, ಅವ್ರು ಓದ್ತಾ ಇದ್ದ ಸ್ಕೂಲ್ ಯಾವ್ದು ಅವಾಗ? ಅದೇ ಹೇಳಿದ್ನಲ್ಲ ಈಗ, ಅಲ್ಲಿ ಮನೆ ಈಗ ಸ್ಕೂಲ್ ಇಲ್ಲ, ಅಲ್ಲಿ ಸ್ಕೂಲ್ ಮನೆ ಸ್ಕೂಲ್ ಮತ್ತೆ ಹಿಂಗೆ ಮನೇಲಿ ಮನೇಲೆ ಓದ್ತಿದ್ದು ಮನೇಲೆ. ಈಗ ನಿಮ್ಮಂತೆ ಅವ್ರ ಮನೆ ಅದು ಮನ ಪ್ರೈವೇಟ್ ಆಗಿ ಇತ್ತು. ಒಬ್ರು ಮೇಸ್ಟ್ರ್ ಮನೆ. ಹಾ, ಮೇಸ್ಟ್ರ್ ಮನೆ ಅಂತ ಪ್ರೈವೇಟ್ ಅದು. ಅವರು ಸ್ಕೂಲ್ ಓದಿಸ್ತಿದ್ರು, ಸ್ಕೂಲ್ ಓದಿಸ್ತಿದ್ರು. ಅಲ್ಲಿ ಯಾರೇ ಮನೇಲಿ ಇದ್ರು ಅವರು. ಈಗ ಅದೆಲ್ಲ ಕಿತ್ತಾಕಾಗೋಯ್ತು ಇಲ್ಲ ಈಗ ಅದು. ಹಾ, ಅವರು ನಮ್ಮ ಮನೆ ಪಕ್ಕದಲ್ಲಿ ಒಂದು ಮನೆ ತಗೊಂಡಿದ್ರು ಅವರು, ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ರು. ಅವರಪ್ಪ ಇಲ್ಲಿ ನಾಟಕ ಕಲಿಸ್ತಿದ್ರು ಬೆಂಗಳೂರು ಮೇಸ್ಟ್ರು ಅಂತ. ಅವರಪ್ಪ ನಾಟಕ ಕಲಿಸಿದ್ರೆ ನಮ್ಮೂರು 2 ನಾಟಕ ಕಲಿತಿದ್ರು, ಕಾಳಿದಾಸ ಚರಿತ್ರ ಮತ್ತು ಇದು ಪೂಜಿ ರಾಮಾಯಣ, 2 ನಾಟಕ ಕಲಿಸಿದ್ರು. ಆಗ ಎಷ್ಟ 8 ರೂಪಾಯಿ ಅವ್ರಿಗೆ ಊಟದ ಭತ್ತೆ ಕೊಡ್ತಿದ್ದು. 8 ರೂಪಾಯಿ? 8 ರೂಪಾಯಿ. 8 ರೂಪಾಯಿ. ಆಗ ಅಲ್ಲೊಂದು ಹೊಳ ಅದಲ್ಲ, ಅವ್ರ ಹೊಳ ಇಲ್ವಾ ಅಲ್ಲಿ? ಅವೆಲ್ಲ ಸುಮ್ಮನೆ ಕೊಟ್ಟಿರೋದು, ಇವ್ರು ಕೊಟ್ಟಿರೋದು ನಮ್ಮೂರವ್ರದು. ಹಾಂ, ಫ್ರೀ ಫ್ರೀ. ಆಗ ನಾಟಕ ಕಲಿಸೋದಕ್ಕೆ ಫ್ರೀ ಗಿಫ್ಟ್, ನಾಟಕದ ಪೇಮೆಂಟು. ಆಗ ಇಲ್ಲೆಲ್ಲ ಆಗೋರು ಸಿಗ್ನಾರ, ಇಲ್ಲೆಲ್ಲ ತಿರುಗಿ ಹೋಗೋರು ಸಿಗ್ನಾರು ಇದ್ರು. ಹಾಂ, ಎಲ್ಲೆಲ್ಲ ಇದ್ದು
ಆಗ ನಗರದ ಕಂಪ್ನಿಗೆ ಹೋಗಿ ಅಲ್ಲಿಂದ ಈರಣ್ಣಯ್ಯನ ಕಂಪ್ನಿಗೆ ಹೋಗಿ ಎಲ್ಲೆಲ್ಲ ಹೊಡೆದ್ರು ನಾವು ಅಲ್ಲಿಗಂಟ ಹೋಗಿದ್ವ. ನಮಗೂ ಅದೇ ವಯಸ್ಸ. ನೀವಿಬ್ರು ಚಡ್ಡಿ ದೋಸ್ತು ಅವಾಗ, ಅದಕ್ಕೆ ಪಕ್ಕ ಇವಾಗಲೂ ಕುತ್ಕೊಂಡಿದ್ದಾರೆ. ಅವರು ಎರಡು ಮೂರು ಮನೆ ಬದಲಾಯಿಸ್ಕೊಂಡಿದ್ರು. ಅವ್ರ ತಂದ ಪುಟ್ಟಸ್ವಾಮಿ ಗೌಡರು ಅಂತ ಅವರು ಚಿಕ್ಕೂರು ಗಣಾಳು ಅವರು ನೋಡ್ಯಪ್ಪ ಮನೇಲಿ ಅವರು ಈರಣ್ಣ ಗುಬ್ಬಿರಣ್ಣ ನಾಟಕದಲ್ಲಿ ಅವರು ಕಸಿಪ್ಪನ್ ಮಾಡಿಬಿಟ್ಟು ಅವ್ರನ್ನೇ ತೀರಿಸ್ಬಿಟ್ರು ಅವರು. ಅವ್ರು ಮೀರ್ಕೊಂಡ್ರು ಇವರು. ಆಗ ರಾಜ್ಕುಮಾರರು ಇದೆಲ್ಲ ಓದ್ಕೊಂಡು ಆಗ ನಮ್ಮ ಪಟ್ಲೇ ಇದ್ದರು. ಅವರು ಪಟ್ಲಿದ್ದು ಓದ್ಕೊಂಡು ಅವರು ಮುಂದಕ್ಕೆ ಹೋಗಿ ಸೇರಿಕೊಂಡ್ರು. ಅವರು ಕಂಪ್ನಿಗೆ ಹೋಗಿ ಸೇರ್ತೆ ಅದರಿಂದ ಆಚೆಗೆ ಅವರು ಫಿಲಮ್ ಕೊಡೋಕ್ಕೆ ಸೇರಿದ್ದಾರೆ. ಹಣ್ಣಿನಕ್ಕೆ ಹಣ್ಣು ಹಣ್ಣಿನಕ್ಕೆ ಹೋಯ್ತಿರೋ ಒಲ್ಲೊಳಗೆ ಅವರ ಕೈಗ ಹಸದ ಕೈಗ ತುಂಡು ಗಿದ್ದಮನಕ್ಕೆಲ್ಲ ಹೋಯ್ತಿದ್ರು. ಒಂದು 12 ವರ್ಷ 16 ವರ್ಷ ಮಕ್ಕಳೊಂದಿಗೆ ಅವರು ಹೊಂಟೈತಿದ್ರು. ಅವರು ವ್ಯಸ ಮಾಡ್ತಿದ್ರು, ಯಾಕೆ ನಿಮ್ಮನ್ನು ತಿರ್ಗೋಬೋದ ಅಂತ ರಾಜ್ಕುಮಾರ್ರ ತಂದ. ಎಸ್, ನಿಮ್ಗೆಲ್ರಿಗೂ ಬಹಳ ಧನ್ಯವಾದ. ಈ ಕುರುಬನ ರಾಣಿ ಅಳಬ್ಯಾಡ್ಕಣಿ ಸುಂತೀರಿ. ಕಲಾ ಮಾಧ್ಯಮದ ಎಲ್ಲಾ ಎಪಿಸೋಡ್ಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲಾ ಸಂದರ್ಶನಗಳನ್ನ ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನ ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.